ಚಿಮ್ಮಿಸ್ತಾ ಇದೆ. ದುಂಬಿ ಹೂವಿಗಾಗಿ ಜೇಜಾಡ್ತಾ ಇದೆ. ಹಕ್ಕಿ ಪಕ್ಷಿಗಳ ಚಿಂತೆ, ಕೋಗಿಲೆಯ ಕುಹುಕು, ಸುಮಧುರ ಸಂಗೀತಕ್ಕೆ ಕೇಳಿಸುತ್ತಿದೆ. ಈ ಹೊಸ ಕಾಲ ಬೇಸರವನ್ನು ದೂರ ಸಹಿತ ಕಿತ್ತೆಸೆಯುವ ಪ್ರಶಾಂತ ಸ್ಥಳವಾಗಿದೆ. ಇಂದಿನಿಂದ ನಿನಗೆ ಅದು ಅಷ್ಟಾರ್ಥವ ಸ್ಥಳವೂ ಕೂಡ ಆಗಬಹುದು. ನಾನೇ ನಿನ್ನ ಕೆಂಪಣ್ಣದ ಕೆಂದುಟಿಗೆ ಕಂಪ ನೀರಲು ಬಂದ ರಸಿಕನು. ಕೆಂಗುಲಾಬಿ ಅಂತ ಕೆನ್ನೆಯ ಮೇಲೆ ಬಿಸಿಲ ಮಳೆಗೆರೆಯಲು ಬಂದ ರಸಿಕನು ನಾನು. ನಿರ್ಜೀವ ಕಲ್ಲು ಮೂರ್ತಿಯನ್ನು ಆರಾಧಿಸದೆ ಸಜೀವ ಮೂರ್ತಿಯನ್ನು ಆರಾಧಿಸಲು ಬಂದ ಸೌಂದರ್ಯ ಆರಾಧಕನು ನಾನು. ಸೌಂದರ್ಯ ಆರಾಧಕನಂತ ಹೇಳಿ ಮಾನವಂತ ಮಾನವೀಯ ಮಾನಭಂಗ ಮಾಡೋದಕ್ಕೆ ಬಂದಂತ ಮೂಢಾನಿ ಮೂಢನಲ್ಲ. ಮಂಜುಳ ಎಂಬ ಭೂಮಿಯನ್ನು ಹಸಿಗೊಳಿಸಲು ತುಂಬಿ ನಿಂತಿರುವ ಮೋಡ. ಮೋಡಕ್ಕೆ ಆಹ್ವಾನಿಸುವ ಯಾವ ತಂಪು ಇಲ್ಲಿ ಮೂಡಿಲ್ಲ. ಸುಮ್ಮನೆ ಕೂರೆಗಾರರಿಗೆ ಕೈ ಹಾಕಿ ದುಷ್ಟನಾಗ್ಬೇಡ. ದುಷ್ಟನಾನಲ್ಲ. ಈ ನಿನ್ನ ಯೌವನವನ್ನು ವ್ಯಕ್ತಗೊಳಿಸದೆ ನನಗೊಪ್ಪಿಸಿ ಎಂತೆನ್ನುವ ಸ್ವರ್ಗ ಸುಖ ಅನುಭವಿಸೆಂದೆನ್ನುವ ಶಿಷ್ಟನನು. ಶಿಷ್ಟಾಚಾರವೆಂದು ದುಷ್ಟಾಚಾರವನ್ನು ಸಾರುವಂತಹ ಗೋಮುಖ ವ್ಯಾಪಾರ ನೀನು. ಮಾನವಂತ ಮಹಿಳೆ ಮೇಲೆ ಸಾಗದೆ ಹಣಕ್ಕಾಗಿ ಮಾನವನ ಮಾರ್ಕೊಳ್ಳುವಂತಹ ಬೆಲೆಗಣ್ಣುಗಳಂತ ಸಾಕು. ಹೊಳೆತ ಹಣ್ಣಿಗಿಂತ ಪಕ್ವವಾದ ಹೆಣ್ಣು ಮೇಲಲ್ಲವೇ ಮಂಜುಳ. ಕಚ್ಚಿದ ಹಣ್ಣು ಕೊಳೆತು ಹೋಗುವುದೆಂಬುದನ್ನ ಅರಿಯಲಾರ ಯಾವ ಪಾಪಿ. ಆದರೂ ಗಿಳಿ ಕಚ್ಚಿದ ಹಣ್ಣು ಬಲು ಸಿಹಿ. ಈ ಸಮಾಜಕ್ಕೆ ಕಚ್ಚಿದ ಹಣ್ಣು ಅಂತ ಉಚ್ಚರಿಸದೆ ವಿನಃ ನೆಚ್ಚಿನ ಹಣ್ಣು ಅಂತ ಉಚ್ಚರಿಸಲಾಗದು. ನೋಡಿ ದಯವಿಟ್ಟು ನಿಮ್ ಕೈ ಮುಗಿತೀನಿ. ವಾಯುವಿಹಾರಕ್ಕಾಗಿ ಬಂದಂತ ಒಂಟಿ ಹೆಣ್ಣಿನ ಮೇಲೆ ಅತ್ಯಾಚಾರ ಮೆಸಗದೆ ಈ ತಂಗಿಯ ಮೇಲೆ ಆಧಾರ ತರುವ ಅಣ್ಣ ನೀವಾಗಿ ನಾನೇನು ನಿನ್ನ ಅಣ್ಣನೇನು ಆಗುವೆ. ಆದರೆ ಅಂತರಂಗದಲ್ಲಿ ನೀನು ನನ್ನ ಪ್ರೇಯಸಿಯಾದರೆ ಮಾತ್ರ. ಮುಖಾಲಯದಲ್ಲಿ ಮರಗುವುದು, ಹಿಂದಲ್ಲಿ ಬಣ್ಣ ಬದಲಾಯಿಸುವುದು ಎರಡು ಒಂದೇ. ಸೀತೆ ದ್ರೌಪದಿಯಂತಹ ಮಹಾನ್ ಪತಿವ್ರತೆಯರು ಹುಟ್ಟಿದಂತಹ ಈ ಭಾರತ ಭೂಮಿಯಲ್ಲಿ ಹುಟ್ಟಿ ಅನಾಚಾರದ ಹಾದಿಗಳಲ್ಲಿ ಇಲ್ಲ, ಅದು ಎಂದಿಗೂ ಸಾಧ್ಯವಿಲ್ಲ. ನಾನಾದರೂ ಸೀತೆ ದ್ರೌಪದಿಯರ ಗಂಡಂದಿರಾದ ಭಾರಿ ಕತ್ತಳಿ ಕಲಾವಿದೆ. ಫಿಲ್ಮ್ ಮಾಡ್ರ ಫಿಲ್ಮ್ ಪಾಪಿ ನಾಶಗಳು ನಿನಗೆ ಶ್ರೀಕೃಷ್ಣ ನರಸಿಂಹನ ವೇಷ ಧರಿಸಿ ಹಿರಣ್ಯ ಕಶಿಪವನ್ನು ಕೊಂದು ಭಕ್ತ ಪ್ರಹ್ಲಾದನನ್ನು ರಕ್ಷಿಸಿದಂತೆ